ಹೌದು ಕ್ಲಿಯರ್ ಬರುತ್ತೆ. ಆಮೇಲೆ ನಿಮಗೊಂದು ಒಂದು ನೆನಪಿನ ಕಾಣಿಕೆ ಇರುತ್ತೆ ಅದು. ಹೌದು. ಈ ಕೆಲವ್ರು ಆಯ್ತಲ್ಲ ಅದಕ್ಕೆ ನಾವು ಕಟ್ ಹಾಕಿರ್ತೀವಿ. ಅದು ಸ್ಟ್ರಾಂಗ್ ಇರುತ್ತೆ. ಆಮೇಲೆ ಹೊಸ್ದಾಗಿ ಬಂದಿರುತ್ತೆ ಅವ್ರಿಗೆ ರೂಢಿ ಆಗಬೇಕು. ಹಲ್ಲು ತುಂಬ ಸ್ಟ್ರಾಂಗ್. ಓ ಭಾಳ ಭಾಳ. ಖುಷಿ ಆಯ್ತು ನನಗೆ ತುಂಬ. ಬರ್ತಾಯಿರಿ, ಸಾಕಷ್ಟು ನಿಮ್ಮ ಆದಷ್ಟು ಸ್ವಲ್ಪ ಸಹಾಯ ಮಾಡ್ತಾಯಿರಿ, ಆಯ್ತಾ? ಸೊ ನಿಮ್ಮದು ಒಂದು ಹೆಸರು ಇರುತ್ತೆ. ಇದೆಲ್ಲ ತುಂಬ ಇಷ್ಟ. ಹಾಂ ಹಾಂ. ಮಾಡಿ ತುಂಬ ಇಷ್ಟ.